ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಪುಷ್ಪ ಫಲಗಳ. ಮಂಗಳೆಂದು ಪಾಡುತ್ತ ಬೆಳಗುವೆನು ಆರುತಿ, ಮಂಗಳ ಗೌರಿಯೇ ಕೊಡು ಸೌಭಾಗ್ಯ ಸಂತತಿ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ಮಂಗಳ ಪ್ರದಾತೆ ಗಿರಿ ಸಂಭೂತೆ ಸುರನುತೆ, ಮಂಗಳಾಂಗಿ ಕಡು ಕರುಣಾಮಯಿ ನಮೋಸ್ತುತೆ. ಪತ್ಯಂತರ್ಗತ ಹರಿಯ ಸೇವೆ ನಿತ್ಯ ಮಾಡಿಸೆ, ಪುತ್ರ ಪೌತ್ರಾದಿ ಸಂಪದವಿತ್ತು ರಕ್ಷಿಸೆ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ರತಿಯ ಪತಿಯ ಪಿತಗೆ ಸದಾ ಪ್ರತಿಮೆ ಎನಿಸುವ, ಅತಿಥಿಗಳನ್ನು ಸೇವಿಸುವ ಸುಮತಿಯ ಕೊಡು ಜವ. ಸಡಗರದಿ ನಿಮ್ಮಡಿಯ ಸೇವೆ ಬಿಡದೆ ಮಾಡುವೆ, ಮೃಡನ ರಾಣಿ ಕೊಡುವರಗಳ ಗಡನೆ ಬೇಡುವೆ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ಶರಣು ಜನರ ಪೊರೆವ ಕಾರ್ಪರ ನಾರಸಿಂಹನ, ಚರಣ ಕಮಲ ಯುಗದಿ ಭಕುತಿ ಇರಲಿ ಅನುದಿನ. ಶರಣು ಜನರ ಪೊರೆವ ಕಾರ್ಪರ ನಾರಸಿಂಹನ, ಚರಣ ಕಮಲ ಯುಗದಿ ಭಕುತಿ ಇರಲಿ ಅನುದಿನ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ಅಂಗದ ಜನಕಗೆ ಮಂಗಳ ಮಹಿಮಗೆ ಹಿಂಗದೆ ಲಕ್ಷ್ಮೀ ಗೆರಗುವೆವು. ಹಿಂಗದೆ ಪ್ರೇಮದಾನಂದ ತೀರ್ಥರ ಪಾದಾಂಬುಜ ಕೆರಗಿ ವಂದಿಸುವೆನು. ಗಂಗೆಯ ಜಡೆಯಲ್ಲಿ ಧರಿಸಿಪ್ಪ ದೇವನೇ ನಂದಿ ವಾಹನನೇ ಶಂಕರನೇ, ಅಂಬಿಕಾ ದೇವಿಯ ಅಮರ ವಂದಿತನೇ ನಂಜುಂಡ ಪಾಲಿಸು ನಿಜಮತಿಯ. ಶಿವಕಥೆಗಳ ಕೇಳಿ ಭವಬಂಧ ಹರಿವುದು, ಶಿವನ ಪ್ರಾರ್ಥನೆಯ ಮಾಡಿದರೆ ಮನದ ಇಷ್ಟವೂ ಬೇಕಾದ ವರಂಗಳ ಪರಮೇಶ್ವರ ಕರುಣಿಸುವ. ಒಂದು ದಿವಸ ಗಿರಿ ರಾಜ ಓಲಗದೆ ಆನಂದದಿಂದಲೇ ಕುಳ್ಳಿರಲು, ಅಂದಿಗೆ ಕಿರುಗೆಜ್ಜೆ ಘಲಿರೆನ್ನು ತಲಿಬಾಲೆ ಬಂದಳಾಗಲೇ ಪಾರ್ವತಿಯು. ಆವಣಿ ವಾಲೆಯು ಅಲಿಗಲಿಗಾಡುತ್ತ ಹೂವಿನ ಜಡೆಯು ನಲಿಯುತ್ತಲಿ, ಆಭರಣವು ಘಮ್ಮು ಘಲಿರೆನ್ನು ತಲಿಬಾಲೆ ಬಂದಳಾಗಲೇ ಪಾರ್ವತಿಯು. ಬಂದ ಮಗಳ ಬೀಗಿದಪ್ಪಿ ಮುದ್ದಾಡುತ್ತ ಚಂದದಿ ತೊಡೆಯ ಮೇಲೆ ಇಟ್ಟು, ಮುಂಗೋರುಳನು ತಾ ಸರಿಸುತ್ತ ಮೋಹದಿ ಚಂದದಿ ಗಿರಿ ರಾಜನಿದ್ದ. ಗಗನ ಮಾರ್ಗದಿ ವೀಣೆ ಸ್ವರಗೈಯುತ್ತ ಬಂದ ನಾರದ ನೋಲಗಕ್ಕೆ, ಬಂದ ಮುನಿಗೆ ಷೋಡಶೋಪಚಾರವು ವಂದನೆಗಳ ಮಾಡುವರು. ವಂದಿಸಿ ಕರ ಮುಗಿಯುತ್ತಲೇ ಗಿರಿರಾಜ ಇಂದು ಕೃತಾರ್ಥ ತಾನೆಂದ. ಪುತ್ರಿಯು ಅತಿ ಜಾಣೆ ಕಡು ಚೆಲುವೆಯು, ಮಕ್ಕಳೊಳಗೆ ಮಾಣಿಕ್ಯವು. ತಕ್ಕವರನ ಕಾಣಿ ಸುರನರಾದಿಗಳಲ್ಲಿ ಪುತ್ರಿಗೆ ವರನ್ಯಾರೆಂದ. ಮುನ್ನಿವಳ ಹೋಲುವ ಸತಿಯರ ನಾ ಕಾಣೆ ನನ್ನ ಮಗಳ ಚೆಲುವಿಕೆಯ.
ಕನ್ನಿಕೆ ಯಾರಿಗೆ ಕೊಡಲೆಂದೆನುತ್ತಲಿ ಬಣ್ಣಿಸಿದನು ಗಿರಿರಾಜ. ಹಿಂದೆ ದಕ್ಷಗೆ ಮಗಳಾಗಿ ಜನಿಸಿ ಪತಿನಿಂದ್ಯವ ಕೇಳಿ ಕಿವಿಯಲ್ಲಿ, ತಂದೆಯ ಮುಂದೆ ಶರೀರವ ಬಿಟ್ಟಳು ಬಂದಳು ನಿನ್ನ ಅರಮನೆಗೆ. ಎಷ್ಟು ಜನ್ಮದ ತಪಸ್ಸಿನ ಫಲದಿಂದ ಪಾರ್ವತಿಯು ಮಗಳಾಗಿ ನಿನಗೆ. ಭೂತೇಶ ಶಿವ ಬಂದು ಅಳಿಯನಾಗುವ ಪುಣ್ಯ ರಾಶಿ ನಿನಗೆ ಸರಿಯುಂಟೆ. ಸಕಲ ಲೋಕೇಶನೇ ಅಳಿಯನಾಗುವನು, ಸಕಲ ಲೋಕದ ತಾಯಿ ಮಗಳು. ಪ್ರಕಟಿಸುವರೆ ನಿನ್ನ ಭಾಗ್ಯವ ಪುಣ್ಯವ ಸುಕೃತವನೇನ ಬಣ್ಣಿಸುವೆ. ಇಂತೆಂದು ರಾಯನ ಕೊಂಡಾಡಿ ನಾರದ ಇಂದ್ರಲೋಕಕ್ಕೆ ಮುನಿ ಹೋದ. ಇಂದು ಮೋಳಿಯ ಮನದಲ್ಲಿ ಧ್ಯಾನಿಸುತ್ತ ಚಂದದಿ ಗಿರಿರಾಜನಿದ್ದ. ಕೇಳುತ್ತ ಪಾರ್ವತಿ ಬಹಳ ಸಂತೋಷದಿ ತಾಯಿ ತಂದೆಗೆ ಅಭಿನಮಿಸಿ, ಸೋಮಶೇಖರನನ್ನು ತಪದಿಂದ ಒಲಿಸುವೆ ಬೇಗ ಎನ್ನನು ಕಳುಹೆಂದ್ಲು. ತುಪ್ಪ ಅನ್ನವನುಂಡು ಪಟ್ಟೆ ಮಂಚದಲ್ಲಿರುವ ಚಿಕ್ಕವಳಿಗೆ ತಪಸ್ಸುಂಟೆ. ಬಾಲೆ ನಿನ್ನನ್ನು ಬಿಟ್ಟು ಇರುವುದು ನಾವ್ಯಾಗೆ, ಅರಣ್ಯದಲ್ಲಿ ಹೇಗಿರುವೆ. ನಿರ್ಮಲ ಮನದಲ್ಲಿ ಭಜಿಸಿದಲ್ಲದೆ ಶಿವ ಸುಮ್ಮನೆ ನಮಗೆ ಒಲಿಯುವನೇ. ನಿಮ್ಮ ಅನುಜ್ಞೆಯ ಮೇಲೆ ತಪವನ್ನು ಮಾಡುವೆ, ಸೋಮಶೇಖರನ ಮೆಚ್ಚಿಸುವೆ. ಭಾವಭಕ್ತಿಯಿಂದ ಭಜಿಸಿದಲ್ಲದೆ ಶಿವ ಪ್ರೇಮದೆ ನಮಗೆ ಒಲಿಯುವನೆ. ಈಗ ನಿಮ್ಮನುಜ್ಞೆಯ ಮೇಲೆ ತಪವ ಮಾಡಿ ನಾಗಭೂಷಣನ ಮೆಚ್ಚಿಸುವೆ. ಮಗಳ ಮಾತನು ಕೇಳಿ ತಲೆದೂಗಿ ಗಿರಿರಾಜ ನರರೂಪಿನ ನಾರಿಯಲ್ಲ. ಹರನ ಶರೀರದ ಅರ್ಧಾಂಗಿ ಇವಳೆಂದು ಮಗಳ ತಪಕ್ಕೆ ಕಳುಹಿದನು. ಮಗಳಿಗೆ ಅಂಗ ರಕ್ಷೆ ಪರಿವಾರವು ವನದ ಸುತ್ತಲೂ ನಿಲ್ಲಿಸಿದನು. ನಡೆದಳು ಪಾರ್ವತಿ ವನಕ್ಕೆ ಸಂತೋಷದೆ ಹರನ ಪಾದವ ಧ್ಯಾನಿಸುತ್ತ. ಮಿಂದಳು ನದಿಯಲ್ಲಿ ನಾರು ಸೀರೆಯನುಟ್ಟು ಅಂಗನೆ ಜಡೆಗಳ ಹೆಣೆದು. ಅಂಗನೆ ವಿಭೂತಿ ರುದ್ರಾಕ್ಷಿ ಆನಂದದಿಂದಲೇ ಧರಿಸಿದಳು. ಅಷ್ಟ ದಿಕ್ಕಿಗೆ ಕೈಯ ಮುಗಿದು ಪ್ರಾರ್ಥಿಸಿಕೊಂಡು ನಿಷ್ಠೆಯಿಂ ತಪವ ನಿಶ್ಚಯಿಸಿ. ಮುಕ್ಕಣ್ಣ ಹರನ ಮೂರುತಿಯ ಧ್ಯಾನಿಸುತ್ತಲೇ ನಿತ್ರೇತ ತಪವ ಮಾಡಿದಳು. ಬಂದನು ಒಬ್ಬ ರಾಕ್ಷಸ ಮಾಯ ರೂಪಿನಲ್ಲಿ ಅಂಗನೆಯನು ಮಾತಾಡಿಸಿದನು. ಚಂದುಳ್ಳ ಹೆಣ್ಣೆ ನಿನ್ನ ಕೊಂಡೋಗಿ ಎನ್ನ ಅಂಗನೆಯನು ಮಾಡಿಕೊಂಬೆ ಎಂದ ಸುರನ ಧ್ವನಿ ಕೇಳುತ್ತಾ ಪಾರ್ವತಿ ಕಂಗಳು ತೆರೆದು ನೋಡಿದಳು. ನಿಂದುಗ್ರ ದೃಷ್ಟಿಲಿ ನೋಡಲು ಅಸುರನು ಬೆಂದು ಹೋದನು ಆ ಕ್ಷಣವೇ. ನೋಡಲು ಅಸುರನು ಬೂದಿಯಾಗಿ ಹೋಗಲು ಪಾರ್ವತಿ ಮನದಲ್ಲಿ ಮರುಗಿ. ಯಾರು ಬಂದರು ಗಂಡು ಹೆಣ್ಣಾಗಲಿ ಎಂದು ಬಾಲೇತ ಶಪಿಸಿ ನುಡಿದಳು. ಹರನೊಬ್ಬನಲ್ಲದೆ ಸುರನರಾದಿಗಳು ಮೃಗಕುಲ ಪಕ್ಷಿ ಜಾತಿಗಳು. ವನಕ್ಕೆ ಬಂದರೆ ಗಂಡು ಹೆಣ್ಣಾಗಲಿ ಎಂದು ವನಿತೇತ ಶಪಿಸಿ ನುಡಿದಾಳು. ಇಂತೆಂದು ಶಾಪವ ಕೊಟ್ಟು ಕಂಗಳು ಮುಚ್ಚಿ ನಿಂದಳು ತಪವ ನಿಷ್ಠೆಯಲಿ. 6 ತಿಂಗಳು ತಪವನು ಮಾಡಲು ಬಾಲೆ ಫಾಲಲೋಚನ ತಾನರಿತು. ಪಾರ್ವತಿ ತಪದಿಂದ ಬಳಲಿದಳೆನುತ್ತಲಿ ಬೇಗದಿಂದಲೇ ಶಿವ ಬಂದ. ನಂದಿ ಸಕಲ ಪರಿವಾರವೆಲ್ಲವನು ಹಿಂದೆ ನಿಲ್ಲಿಸಿದ ನಾಕ್ಷಣದಿ. ಬಂದನು ಶಿವ ತಾನು ವಿಪ್ರವೇಶದಲ್ಲಿ ಅಂಗನೆಯನು ಮಾತಾಡಿಸಿದನು. ಬಂದದ್ದನರಿಯದೆ ಬಾಲೆ ಕಂಗಳು ಮುಚ್ಚಿ ನಿಂದಳು ತಪದ ನಿಷ್ಠೆಯಲಿ. ಅಂಗನೆ ಧ್ಯಾನಿಪ ಮೂರ್ತಿಯ ಸೆಳೆದನು ಕಂಗಳು ತೆರೆದು ನೋಡಿದಳು. ನಾರಿ ನೀನ್ಯಾತಕ್ಕೆ ತಪವನು ಮಾಡುವೆ ಯಾರ ಚಿಂತಿಸುವೆ ಚಿತ್ತದಲ್ಲಿ. ಏನೂ ಇಷ್ಟವು ಮನಸ್ಸಿನ ಬಯಕೆಗಳೆಂದು ಕೇಳಿದನ ವಿಪ್ರನಗುತ. ಚಂದ್ರಶೇಖರನನ್ನ ಪತಿಯಾಗಬೇಕೆಂದು ನಿಂದೇನು ತಪದ ನಿಷ್ಠೆಯಲಿ. ಸೋಮಶೇಖರನನ್ನ ಪತಿಯಾಗಬೇಕೆಂದು ಮಾಡಿದೆ ತಪವ ನಿಷ್ಠೆಯಲಿ. ಹುಚ್ಚು ಮರುಳು ಮಂಕು ಚಿಕ್ಕ ಬುದ್ಧಿಯು ನಿನಗೆ ಚಿತ್ತದ ಭ್ರಮೆ ಹಿಡಿದಿಹುದೇ.
ಮುಕ್ಕಣ್ಣ ಶಿವನ್ಯಾವ ಚೆಲುವನು ಎಂದೇಳಿ ಮಿತ್ರೇ ನೀನು ಬಯಸಿದೆಯೇ? ರೂಪಿಲ್ಲ ಗುಣವಿಲ್ಲ ಶ್ರೀಕಾರ ಮೊದಲಿಲ್ಲ ಬೇಕೆಂಬೋ ಐಶ್ವರ್ಯವಿಲ್ಲ. ಪೀನಾಕಿಯ ಮದುವೆಯಾಗಿ ಏನುಂಡೆ ಏನು ವನಿತೆ ನಿನಗೆ ಗುಣವಿಲ್ಲ. ಅರಿಯದವಳು ನೀನು ಹರನು ಮುದುಕನು ವರಾವ ನಿನಗೆಂತಾಗುವನು. ನಗುವರು ಎಲ್ಲ ತಪವನ್ನು ಮಾಡಿ ಮುದಿಯನ ಗೌರಿ ಪಡೆದಾಳೆಂದೆನುತಾ. ಹರನ ಬೇಕೆಂಬೋ ಹೆಣ್ಮಕ್ಕಳ ನಾ ಕಾಣೆ ಮರಳು ನಿನ್ನೊಬ್ಬಳ ಕಂಡೆ. ನಗುವರು ನಿನ್ನ ಸಂಗಾತಿಯರೆಲ್ಲರೂ ಬಿಡುತ್ತಪವನ್ನು ಗುಣವಲ್ಲ. ಈ ಪರಿ ಶಿವನ ನಿಂದಿಸಿ ನುಡಿಯಲು ಕಾಂತೆ ಕೋಪ ಉಕ್ಕುತ್ತಾ ಒಡಲೊಳಗೆ. ಪೀನಾಕಿಯ ಮಹಿಮೆಯ ನೀನೇನು ಬಲ್ಲೆಯೋ ಕಾಕು ಬ್ರಾಹ್ಮಣನೇ ಹೋಗೆಂದ್ಲು. ಇಂದ್ರಾದಿ ಕೋಟಿ ದೇವರ್ಗಳೆಲ್ಲರೂ ಶಿವನ ಅಂಗ್ರಿ ನಿಂದ್ವಾಲೈಸೋರು. ನಂದಿ ವಾಹನನ ಮಹಿಮೆ ಏನು ಬಲ್ಲೆಯೋ ಮಂದಮತಿಯೇ ಹೋಗೆಂದ್ಲು. ತೆತ್ತಿಸ ಕೋಟಿ ದೇವರ್ಗಳೆಲ್ಲರೂ ಶಿವನ ಹತ್ತಿರ ನಿಂದ್ವಾಲೈಸೋರು. ಪ್ರತ್ಯಕ್ಷ ಶಿವನ ಮಹಿಮೆ ಏನು ಬಲ್ಲೆಯೋ ಹುಚ್ಚು ಬ್ರಾಹ್ಮಣನೇ ಹೋಗೆಂದ್ಲು. ಮಿತ್ರೆ ತಾನುಡಿದಾಳು ವಿಪ್ರನೆಂದು ಬಿಟ್ಟೆ ಮತ್ತೊಬ್ಬರಾದರೆ ಈಗಲೇ. ತಕ್ಕ ಬುದ್ಧಿಯನ್ ಹೇಳಿ ಶಿಕ್ಷಿಸಿ ಕಳುಹುವೆ ಇಷ್ಟರಲ್ಲೇ ಹೋಗೆಂದ್ಲು. ನೋಡಿದನು ಪಾರ್ವತಿ ಮನದ ಭಕ್ತಿಗಳನ್ನು ಬೇಗದೆ ಶಿವ ಕೈಯ ಹಿಡಿದ. ನೋಡುತ್ತಾ ನಡುಗುತ್ತಾ ಅಂಜುತ್ತಲಿರೆ ಶಿವ ತೋರಿದನೇ ನಿಜ ರೂಪ. ಜಾಹ್ನವಿ ಜಡೆಯಲ್ಲಿ ಫಾಲದಿ ಚಂದ್ರರು ಮೂರು ಕಣ್ಣಿನ ಮುಖಕಾಂತಿ. ನೀಲಕಂಠನು ಚತುರ್ಭುಜ ಮೂರ್ತಿಯ ಬಾಲೆಗೆ ಶಿವ ತೋರಿಸಿದ. ಬಿಡಿಸಿದ ಜಡೆನಾರು ಸೀರೆಯ ಶಿವ ತಾನು ಕೊಡರಿದ ಮೈಯ ಧೂಳುಗಳ. ಕೊಡಿಸಿದ ಸರ್ವಾಭರಣವ ಗೌರಿಗೆ ಉಡಿಕೊಟ್ಟ ದಿವ್ಯಾಭರವ. ಬಳಲಿದಳೆನ್ನುತ್ತ ಗಿರಿಜೆಯ ಮನ್ನಿಸಿ ತೊಡೆಯ ಮೇಲೆ ಕುಳ್ಳಿರಿಸಿ. ಬಂದರು ನಂದಿ ಸಮಸ್ತರು ಸಹಿತಾಗಿ ಕರೆದರು ಹೂವಿನ ಮಳೆಯ. ಕಾಮಧೇನು ಕಲ್ಪ ವೃಕ್ಷವು ತುಂಬೂರು ನಾರದ ರಂಭೆ ಊರ್ವಶಿಯು. ದೇವೇಂದ್ರರು ಅಷ್ಟ ದೊರೆಗಳು ವಸುಗಳು ವಿವಾಹಕ್ಕೆ ಬಂದರತ್ತಿಯಲಿ. 333 ಕೋಟಿ ದೇವರು ಬ್ರಹ್ಮದೇವರು ಹರಿಸಹಿತ. ಪನ್ನಗಧರನ ಮಹಿಮೆ ನೋಡ ಬಂದರು ಉನ್ನತ ಅಧಿಕ ಸಂಭ್ರಮದಿ. ಪಾರ್ವತಿಗೆ ಶಿವ ಒಲಿದನು ಎಂದೇಳಿ ಬೇಗದೆ ಗಿರಿ ರಾಜ ಘೇಳೆ. ಬಹಳ ಸಂತೋಷದಿ ಬಂದನು ಗಿರಿರಾಜ ದೇವನಂಗ್ರಿಗೆ ನಮಿಸಿದನು. ಭಕ್ತವತ್ಸಲ ಕರುಣಾಕರ ಶಂಕರ ರಕ್ಷಿಸಬೇಕು ನೀವೀಗ. ಭಕ್ತಿಯಿಂದಲೇ ಗಿರಿರಾಜ ಸ್ತುತಿಸಿದ ಅರ್ಥೇಲಿ ಶಿವ ಮನ್ನಿಸಿದ. ಚಂದ್ರಶೇಖರ ಪಾರ್ವತಿ ದೇವಿ ಸಹಿತ ಹೊನ್ನಂದಣವ ಏರಿದರು. ಭೋರೆಂಬ ವಾದ್ಯ ಮುತ್ತೈದೇರು ಪಾಡಲು ಬಂದರು ಮಾವನ ಮನೆಗೆ. ಬಾಗಿಲಲ್ಲಿ ಹರನ ಪಾರ್ವತಿಯ ಪಾದವ ತೊಳೆದು ಆರುತಿಗಳ ನೆತ್ತಿದರು. ಆರುತಿಗಳನ್ನೆತ್ತಿ ವೇದ ಮಂತ್ರಗಳಿಂದ ದೇವ ಬಂದನು ಮಂಟಪಕ್ಕೆ. ಎಡದಲ್ಲಿ ಬ್ರಹ್ಮನು ಬಲದಲ್ಲಿ ಶ್ರೀ ವಿಷ್ಣು ನಡುವೆ ಶಂಕರನು ಕುಳ್ಳಿರಲು. ಸುರನರಾದಿಗಳು ಚಾಮರವ ಬೀಸುತ್ತಲಿರೆ ಹರನು ಕುಳ್ಳಿರೆ ಠಿವಿಯಲಿ. 33 ಕೋಟಿ ಸೂರ್ಯ ಪ್ರಕಾಶದಿ ಇಟ್ಟ ಆಭರಣವು ಹೊಳೆಯೇ. ಕಟ್ಟಿದ್ದ ಬಾಶಿಂಗ ಕೈಯ ಕಂಕಣದಿಂದ ಒಪ್ಪಿದ ಶಿವ ಹಸೆಯ ಮೇಲೆ. ಮುಡಿದ ಹೂವಿನ ಜಡೆ ಹೆರಳೋಲೆ ಬಂದಿಯ ಕಡಗ ಕಂಕಣ ಬಾಶಿಂಗವು. ಉದಯದ ರವಿಕೋಟಿ ಹೊಳೆದಂತೆ ಪಾರ್ವತಿ ಹರನ ಸನ್ನಿಧಿಯಲೊಪ್ಪಿದಳು. ನವರತ್ನ ಪೀಠದಿ ಹರ ಬಂದು ಕುಳಿತಿರೆ ಗಿರಿರಾಜ ಮೇನಕೆ ಸಹಿತ. ಹರನ ಪಾದವನು ತೊಳೆದು ತೀರ್ಥವನ್ನು ಶಿರದಲ್ಲಿ ಧರಿಸಿದನಾಗ. ಮಾಡಿದರು ಮಧುಪರ್ಕ ಪೂಜೆಯ ಆಭರಣ ಸಕಲ ಸಂಭ್ರಮದಿ. ಪೂಜೆಯ ಮಾಡಿದರು ಹರನ ಪಾದಗಳಿಗೆ ಧಾರೆಯ ನೆರೆದ ಶೀಘ್ರದಲ್ಲಿ.
ಚಿಕ್ಕವಳು ನಮ್ಮ ಅರಿಯದ ಬಾಲೆಯು ರಕ್ಷಿಸಬೇಕು ಪಾರ್ವತಿಯ. ಪ್ರತ್ಯಕ್ಷ ಶಿವನಿಗೆ ಧಾರೆಯ ನೆರೆದನು ಉತ್ಸಾಹದಿ ಗಿರಿರಾಜ. ಈ ಪರಿಯಲ್ಲಿ 4 ದಿವಸ ಸಂಭ್ರಮದಿ ಅನೇಕ ಉತ್ಸವಗಳ ನಡೆಸಿ, ಪಿನಾಕಿಗೂ ಗೌರಿಗೂ ನಾಗವಲ್ಲಿಯ ಮಾಡಿ ಬೇಕೆಂಬ ಉಡುಗೊರೆಯ ನಿತ್ತ. ಭಕ್ಷ್ಯ ಪಾಯಸ ಘೃತ ಮೃಷ್ಟಾನ್ನವು ಮದುಮಕ್ಕಳೆಲ್ಲರ ಪಂಕ್ತಿಯಲಿ, ಚಿತ್ರಾನ್ನಗಳಿಂದ ವಿಪ್ರರ ಉಣಿಸಿದ ಕೊಟ್ಟನು ವೀಳ್ಯ ದಕ್ಷಿಣೆಯ. ಬಾಲೆಯರಿಗೆ ಮರದ ಬಾಗೇನಗಳ ಕೊಟ್ಟು ಬಂದವರನ್ನು ಮನ್ನಿಸಿದ. ಕದಳಿ ತೆಂಗಿನಕಾಯಿ ಪದುಮ ತಾವರೆ ಹೂ ಅರಳು ಮಲ್ಲಿಗೆ ಹೂವೀಳ್ಯವನು. ಪರಮೇಶ್ವರನಿಗೆ ಕಾಣಿಕೆ ಇತ್ತರು ನಿಜ ಭಕ್ತರೆಲ್ಲ ವಂದಿಸುತ್ತ. ಅಷ್ಟ ದಿಕ್ಕಿನ ರಾಯರುಗಳು ದೊರೆಗಳು ನಿಷ್ಠೆಯಿಂ ತಪದಿ ಋಷಿಗಳು. ಪಟ್ಟವಾಳಿಯ ಚೌಳಿಯ ನುದಿಸಿದರು ಪ್ರತ್ಯಕ್ಷ ಶಿವಗೂ ಪಾರ್ವತಿಗೂ. ಪೀತಾಂಬರ ಸೆರಗಿನ ಸೀರೆ ಹಚ್ಚಡ ನೂತನ ದಿವ್ಯಾಂಬರವು. ಪ್ರೀತಿಲಿ ನಾರಾಯಣರೋಧಿಸಿದರು ಸಂಪ್ರೀತಿಲಿ ಶಿವಗೂ ಪಾರ್ವತಿಗೂ. ಸಣ್ಣಂಚಿನ ಸೀರೆ ಚಿನ್ನದ ಸೆರಗಿನ ಉನ್ನತ ದಿವ್ಯಾಂಬರವು. ಬ್ರಹ್ಮದೇವರು ಜವಳಿಯ ನುದಿಸಿದರು ಪನ್ನಗಧರಗೂ ಪಾರ್ವತಿಗೂ. ಮಿತ್ರೆ ಮೇನಕೆ ಮುತ್ತಿನ ಹಸೆಯಿಟ್ಟು ತಟ್ಟೆಯಲ್ಲಿ ಹೊಸ ಮುತ್ತು ತುಂಬಿ. ಪಟ್ಟೆಯ ನುಡಿಸಿ ಪಾರ್ವತಿಯ ಬಟ್ಟನು ಹುಟ್ಟು ಮುತ್ತು ಸೊಬಲನು ತುಂಬಿದಳು. ಅಪ್ಪಿಕೊಳ್ಳುತ್ತ ಮುದ್ದಾಡಿ ಬುದ್ಧಿಯನ್ ಹೇಳಿ ಮಿತ್ರೆ ಮೇನಕೆ ಗಿರಿರಾಜ. ಅಕ್ಕ ಪಾರ್ವತಿ ನಿನ್ನ ಬಿಠ್ಯಗೆ ಇರುವೆವು ಅರ್ತೆಯಿಂದಲೀ ಎಂದರವರು. ಹಿಡಿದ ರೇಷಿನ ಬಣ್ಣ ಬಂಡಾರ ವಸ್ತುವು ಒಡವೆಯು ಕಂಚು ಮುತ್ತುಗಳು. ಹರಿವಾಣ ಪೆಟ್ಟಿಗೆ ಜವಳಿಯ ಪಿಂಡಿಯು ಮಗಳಿಗೆ ಬಳುವಳಿಯಿತ್ತ. ರಜತಗಿರಿಯ ಕೈಲಾಸಕ್ಕೆ ಬಂದರು ಗೃಹ ಪ್ರವೇಶದ ಉತ್ಸವದಿ. ಹೋದಲ್ಲಿ ದೇವ ಪತ್ನಿಯರು ಆರುತಿ ಎತ್ತಿ ನಾಗಭೂಷಣಗೂ ಪಾರ್ವತಿಗೂ. ಬಂದಲ್ಲಿ ದೇವ ಪತ್ನಿಯರು ಆರುತಿ ಎತ್ತಿ ನಂದಿವಾಹನಗೂ ಪಾರ್ವತಿಗೂ. ನಿಂದಲ್ಲಿ ದೇವ ಪತ್ನಿಯರು ಆರುತಿ ಎತ್ತಿ ಚಂದ್ರಶೇಖರಗೂ ಪಾರ್ವತಿಗೂ. ಬಂದನು ಕೈಲಾಸಗಿರಿಯಲ್ಲಿ ನಂಜುಂಡಲಿಂಗನಿದ್ದನು ಹರುಷದಲ್ಲಿ. ಅಂಧಕಾಂತಕ ಬಂದ ಕಂತು ಸಂಹರ ಬಂದ ಶಂಕರ ಶಿವ ತಾನು ಬಂದ. ಕಾಂತೆ ಪಾರ್ವತಿ ದೇವಿ ಸಹಿತ ಬಂದಾನೆಂದು ಸಂತೋಷದೆ ಕಹಳೆ ಹಿಡಿದಾರು. ಸಾರಾವಾಳಿಯ ಸೀರೆ ಹೂವಿನ ಸರಗಳು ಬೇಗದೆ ಶಿವ ತರಿಸಿದನು. ಲಕ್ಷ್ಮೀ ಸರಸ್ವತಿ ದೇವಿಯರಿಗಿತ್ತನು ಅತ್ಯಂತ ಅಧಿಕ ಸಂಭ್ರಮದಿ. ಮುತ್ತೈದೆ ಹೇಳಿದರೆ ಇಟ್ಟೋಲೆ ಸ್ಥಿರವಾಗಿ, ಅಕ್ಷಿಲ್ಲದವರು ಹೇಳಿದರೆ ಅಕ್ಷಿಯು ಬರುವುದು. ಬಡವರು ಹೇಳಿದರೆ ಹೆಚ್ಚಿನ ಪದವಿ ಸೇರುವರು. ಬರಡು ಹೇಳಿದರೆ ಕಂದನ್ನೆತ್ತಿ ಕೊಂಬುವಳು, ಹೆಳವ ಕೇಳಿದರೆ ನಡೆಯುವನು. ಮದುವೆ ಇಲ್ಲದವರು